ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾನು ನಿಮ್ಮ ಸುನೀತಾ ಮೇಟಿ. ಇವತ್ತಿನ ದಿನ ನಾನು ನಿಮಗೆ ಚಿಕ್ಕ ಮಕ್ಕಳು ನೆಗಡಿ ಇರುತ್ತೆ, ಕೆಮ್ತಾ ಇರ್ತಾರೆ ಪದೇ ಪದೇ. ಸೊ 2 ಡೇಸಿಗೆ ಒಂದು ಸಲ ಅಗೇನ್ ಕೆಮ್ತಾನೆ ಇರ್ತಾರೆ. ಸೊ ಅವ್ರಿಗೆಲ್ಲ ನಮಗೆ ಹೋಮ್ ರೆಮಿಡಿ ಯಾವ ಥರ ಕೊಡಬೇಕು ಅನ್ನೋದ್ರ ಬಗ್ಗೆ ಗೈಡ್ ಮಾಡ್ತೀನಿ. ಬರೀ ಚಿಕ್ಕ ಮಕ್ಕಳಷ್ಟೇ ಅಲ್ಲ, ದೊಡ್ಡವರು ಸಹ ಅದನ್ನು ಯೂಸ್ ಮಾಡ್ಬೋದು. ಸೊ ಈ ಹೋಮ್ ರೆಮಿಡಿನ ತೋರಿಸೋದಕ್ಕೂ ಮುಂಚೆ ದಯವಿಟ್ಟು ಒಂದು ಚಿಕ್ಕ ಲೈಕ್ ಕೊಡಿ. ನಿಮಗೆ ಈ ಚಾನಲ್ ಇಷ್ಟ ಆಗಿದ್ದರೆ ಒಂದು ಚಿಕ್ಕ ಲೈಕ್ ಕೊಡಿ. ಅದೇ ಥರ ನಿಮ್ಮ ಅತ್ಯಮೂಲ್ಯವಾದಂತಹ ಸಬ್ಸ್ಕ್ರೈಬನ್ನು ಕೂಡ ಮಾಡಿ. ಯಾಕಂದರೆ ನಿಮ್ಮ ಆ ಅತ್ಯಮೂಲ್ಯವಾದಂಥ ಸಬ್ಸ್ಕ್ರೈಬು ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಉತ್ತೇಜನ ನೀಡುತ್ತೆ. ಅದಕ್ಕೋಸ್ಕರ ಸೊ ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋ ರೆಡ್ ಕಲರ್ ಬಟನ್ ಮೇಲೆ ಒಂದು ಸಲ ಕ್ಲಿಕ್ ಮಾಡಿ, ಅದೇ ಥರ ಲೈಕ್ ಮಾಡಿ. ಸೊ ನೀವೀಗ ಲೈಕ್ ಮಾಡಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂತ ತಿಳ್ಕೊಳ್ತೀನಿ. ಸೊ ಈಗ ನಾವು ನೆಕ್ಸ್ಟು ಏನು ಹೋಮ್ ರೆಮಿಡಿ ಯಾವ ಥರ ಇದೆ ಅನ್ನೋದನ್ನು ತೋರಿಸ್ತೀನಿ, ಆಯಿತಾ? ಬನ್ನಿ ಹಾಗಾದರೆ ನೋಡೋಣ. ನೋಡಿ, ಇವಾಗ ನಾನು ಅಲ್ಲವನ್ನು ತೊಗೊಳ್ತಾ ಇದ್ದೀನಿ. ಹಸಿ ಅಲ್ಲವನ್ನು ಕಾಣಿಸ್ತಾ ಇದೆ ಅಲ್ವಾ? ಸೊ ಇದಿಷ್ಟು ನಾವು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಇದರಲ್ಲಿ ನಾವು 1 ಇಂಚಷ್ಟು ಮಾತ್ರ ಹೆರ್ಚ್ಕೊಳ್ಳೋಣ. ಫಸ್ಟು ಇದನ್ನು ಕ್ಲೀನಾಗಿ ವಾಶ್ ಮಾಡ್ಕೊಂಡು ಬರೋಣ. ಸೊ ಇದನ್ನು ನೋಡಿ, ಈಗ ನಾನು ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನು ಹೆರ್ಜು ಮನೆ ಸಹಾಯದಿಂದ ಹೆರ್ಜ್ತಾ ಇದ್ದೀನಿ. ನಿಮಗೆ ಕುಟ್ಟೋದೇನಾದರೂ ಇದ್ದರೆ ಅದರ ಸಹಾಯದಿಂದ ನೀವು ಕುಟ್ಕೊಂಡು ಸಣ್ಣ ಮಾಡ್ಕೋಬೋದು. ಯಾಕಂದರೆ ನಾವು ಇದನ್ನೇ ಬಾಯಿಯೊಳಗಡೆ ಇಟ್ಟರೆ ಮಕ್ಕಳು ತಿನ್ನೋದಿಲ್ಲ ಅಲ್ವಾ? ಸೊ ಉಗುಳು ಬಿಡ್ತಾರೆ. ಹಾಗಾಗಿ ನಾವು ಹೆರ್ಜು ಮನೆ ಸಹಾಯದಿಂದ ಅದನ್ನು ಸಣ್ಣಕ್ಕೆ ಹೆರ್ಜಿಬಿಟ್ಟು ಅದರ ರಸ ತೆಗೆದು ಮಕ್ಕಳಿಗೆ ಕುಡಿಸ್ಬೇಕು. ನೋಡಿ, ಈ ಥರ ಹೆರ್ಚ್ತಾ ಇದ್ದೀನಿ. 1 ಇಂಚ್ ಆಗೋವರೆಗೂ ನಾವು ಹೆರ್ಜ್ಕೋಬೇಕು. ಈಗ ನೋಡಿ, ನಾನು 1 ಇಂಚಷ್ಟು ಅದನ್ನು ಹೆರ್ಚಿದ್ದೀನಿ. ಸೊ ಈಗ ಇದು ಈ ಥರ ಆಗಿದೆ ನೋಡಿ. ಫಸ್ಟು ನಾವು ಕೈನನ್ನು ಕ್ಲೀನಾಗಿ ತೊಳ್ಕೊಂಡು ಬರಬೇಕು. ನಾನು ಕೈ ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಒಂದು ಕ್ಲೀನಾಗಿರೋ ಬೌಲಲ್ಲಿ ನೋಡಿ, ಇದು ಕ್ಲೀನ್ ಇರಬೇಕು ಯಾವಾಗಲೂ, ಆಯಿತಾ? ಯಾಕಂದರೆ ಮಕ್ಕಳಿಗೆ ಹಾಕ್ತೀವಲ್ಲ, ಅದಕ್ಕೋಸ್ಕರ. ಸೊ ಇದು ಕ್ಲೀನಾಗಿದೆ. ಈಗ ನಾನು ಇದರ ರಸವನ್ನು ತೆಗಿತಾ ಇದ್ದೀನಿ ನೋಡಿ. ಸೊ ಈ ಥರ ಜೋರಾಗಿ ಪ್ರೆಸ್ ಮಾಡೋದ್ರಿಂದ ಅದು ಕ್ಲೀನಾಗಿ ರಸ ಎಲ್ಲ ಹೊರಗಡೆ ಬರುತ್ತೆ. ಸೊ ಈ ಥರ ಜೋರಾಗಿ ಪ್ರೆಸ್ ಮಾಡಿ ರಸ ತೆಗಿಬೇಕು. ಅದು ಒಟ್ಟು ಒಬ್ಬರಿಗೆ ಒಂದು ಮಗುಗೆ 5 ml ಅಷ್ಟು ಆಗಬೇಕು. ನಿಮ್ಮ ಹತ್ರ ಜೇನುತುಪ್ಪ ಇದ್ದರೆ ಇದ್ರ ಜೊತೆ ಜೇನುತುಪ್ಪ ಕೂಡ ಮಿಕ್ಸ್ ಮಾಡ್ಕೋಬೋದು ನೀವು. ಬಟ್ ನನ್ನ ಹತ್ರ ಈಗ ಸದ್ಯಕ್ಕೆ ಅವೈಲಬಲ್ ಇಲ್ಲ. ಸೊ ಹಾಗಾಗಿ ನಾನು ಹಸಿ ಅಲ್ಲದ ರಸ ಮಾತ್ರ ಕುಡಿಸ್ತೀನಿ ಅವರಿಗೆ. ಸೊ ನೋಡಿ, ಈ ಥರ ರಸ ತೆಗೆದಿದ್ದೀನಿ. ಇದು 5 ml ಆಗುತ್ತೆ. ಈಗ ನನ್ನ ಮಕ್ಕಳು ತುಂಬ ಕೆಮ್ತಾ ಇದ್ದಾರೆ. ಬೆಳಿಗ್ಗೆ ಅವ್ರಿಗೆ ಬ್ರಷ್ ಆದ ನಂತರ ನೆಕ್ಸ್ಟ್ ನಾನು ಇದನ್ನು ಅವ್ರಿಗೆ ಕೊಡ್ತೀನಿ. ಅದಕ್ಕೂ ಮುಂಚೆ ಸ್ವಲ್ಪ ನೀರನ್ನು ಕುಡಿಸಿರ್ಬೇಕು. ಈಗ ನಾನು ಹಸಿ ಎಲ್ಲ ಹಾಕಿದ್ದೀನಿ. ಅವನಿಗೆ ಖಾರ ಹತ್ತಿದೆ, ಅಳ್ತಾ ಇದ್ದಾನೆ. ಅದು ಕುಡಿಸಿದ ತಕ್ಷಣ ಸ್ವಲ್ಪ ನೀರು ಕುಡಿಸಿ, ಸಾಧ್ಯ ಆದರೆ ಸ್ವಲ್ಪ ಸಕ್ಕರೆಯನ್ನು ಹಾಕಿ, ಅಂದರೆ ಇದು ಬಾಯಿ ಉರಿ ಬರೋದಿಲ್ಲ. ಸೊ ಈ ಥರ ನೀವು ಬೆಳಿಗ್ಗೆ ಎದ್ದ ತಕ್ಷಣವೇ ಮಾಡಬೇಕು. ಬ್ರಷ್ ಆದ ತಕ್ಷಣವೇ ಅವ್ರಿಗೆ ಕುಡಿಸ್ಬೇಕು. ಕಫ ಎಲ್ಲ ಕರಗತ್ತೆ ಅಂದರೆ ಈ ಥರ ನೀವು 2 ಡೇಸ್ ಮಾಡಿದರೆ ಸಾಕು, ಎಂಥ ಕಫ ಇದ್ದರೂ ಕೂಡ ಕರಗತ್ತೆ. ಸೊ ಈಗ ನಾನು 2ನೇ ಮಗನಿಗೆ ಹಾಕ್ತಾ ಇದ್ದೀನಿ. ಇಲ್ಲ ಖಾರ ತಲೆಡಿ ರೆಡಿ. ನಿಂಗೆ ಕೆಮ್ಮು ಕಮ್ಮಿ ಆಗಬೇಕಿಲ್ಲ ಬೈಲಿ. ಪಟ್ನ ಹಾಕೋ, ಆಗೋಕೊಂಡು ಹಾಕೊಂಡ್ಬಿಡು. ಮುಗಿದೋತು. ಹಂಗಲ್ಲ, ಆಬು ಕುಡಿದಿದ್ದನ್ನು ಕುಡಿದ್ಬಿಡು, ಕೆಮ್ಮು ಬರಂಗೇ ಇಲ್ಲ ನಿನ್ಗೆ. ಮನೆ ಇಲ್ಲ, ಮನೆಯೊಳಗಡೆ ಈ ತರ ಹೋಮ್ ರೆಮಿಡಿ ಕುಡಿದ್ರೆ ಬೇಗ ಕಡಿಮೆ ಆಗ್ತೈತಿ. ಸೊ ಈಗ ನಾನು 2ನೇ ಮಗನಿಗೂ ಕೂಡ ಹಾಕ್ತಾ ಇದ್ದೀನಿ. ಯಾಕಂದರೆ ಇವರು ಈಗ 2 ದಿನ ಆಯಿತು ಕೆಮ್ಮಲಿಕ್ಕೆ. ಸೊ ಹಾಗಾಗಿ ನಾನು ಇವತ್ತು ಹಾಕ್ತಾ ಇದ್ದೀನಿ ಇವ್ರಿಗೆ. ಮೊದಲೆಲ್ಲ ಹಾಕ್ತಿದ್ದೆ, ಈಗ ಸ್ವಲ್ಪ ದಿನ ಬಿಟ್ಟಿದ್ದೆ, ಜಾಸ್ತಿ ಹೀಟ್ ಆಗುತ್ತೆ ಅಂದ್ಕೊಂಡು. ಜಾಸ್ತಿ ಕೆಮ್ತಿದ್ದಾಗ 2 ಡೇಸ್ ಮಾತ್ರ ಹಾಕಿ, ಕಂಟಿನ್ಯೂ ಹಾಕಿಬಿಡಿ, ಆಯಿತಾ? ಸೊ 2 ಡೇಸ್ ಈ ಥರ ಹಾಕೋದ್ರಿಂದ ಅವರಿಗೆ ಕಫ ಕಡಿಮೆ ಆಗುತ್ತೆ, ಇಮ್ಯುನಿಟಿ ಜಾಸ್ತಿ ಆಗುತ್ತೆ. ಈ ವಿಡಿಯೋವನ್ನು ಪೂರ್ತಿಯಾಗಿ ವಾಚ್ ಮಾಡಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಫ್ರೆಂಡ್ಸ್.